ಸಾವಿರ ನದಿ ಹರಿದಿರಲು, ಸಾವಿರ ಹಾಡು ಹುಟ್ಟಿರಲು, ಹಚ್ಚ ಹಸಿರ ತುಂಬಿರಲು ನಮ್ಮ ನಾಡು ಚಂದ. ಸಾವಿರ ನದಿ ಹರಿದಿರಲು, ಸಾವಿರ ಹಾಡು ಹುಟ್ಟಿರಲು, ಹಚ್ಚ ಹಸಿರ ತುಂಬಿರಲು ನಮ್ಮ ನಾಡು ಚಂದ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವಾಗಿರು ಎಂಬ ಕವಿವಾಣಿಯೊಂದಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಾಡಿನ ಹೆಮ್ಮೆಯ ಹಬ್ಬವಾದ ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಸಮಸ್ತ ಕನ್ನಡಿಗರಿಗೆ ಶುಭಾಶಯಗಳನ್ನು ಕೋರುತ್ತಾ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತು ನವೆಂಬರ್ 1ರಂದು ನಡೆಯುವ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಈ ದಿನವನ್ನು ನಮ್ಮ ಕರ್ನಾಟಕ ರಾಜ್ಯದ ಹುಟ್ಟು ಹಬ್ಬವೆಂದು ಆಚರಿಸುತ್ತೇವೆ. ನವೆಂಬರ್ 1, 1956ರಂದು ನಮ್ಮ ರಾಜ್ಯವು ವಿಭಿನ್ನ ಭಾಷಾ ಪ್ರಾಂತ್ಯಗಳಿಂದ ಒಂದಾಗಿ ವಿಶಾಲ್ ಕರ್ನಾಟಕ ಎಂಬ ಹೆಸರಿನಲ್ಲಿ ರೂಪುಗೊಂಡಿತ್ತು. ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ಹೆಮ್ಮೆ ಪಡುವಂತೆ ಉಳಿಸಿಕೊಂಡಿದ್ದೇವೆ. ಈ ದಿನವು ಎಲ್ಲರೂ ಒಂದಾಗಿ ಭಾವೈಕ್ಯತೆ ಮತ್ತು ಸಹೋದರತ್ವವನ್ನು ಮೆರೆಸುವ ದಿನವಾಗಿದೆ. ನಮ್ಮ ಸಾಹಿತ್ಯ, ಕಲೆ, ವಿಜ್ಞಾನ ಮತ್ತು ಕ್ರೀಡೆಗಳಲ್ಲಿ ಕರ್ನಾಟಕವು ಅಮೂಲ್ಯ ಕೊಡುಗೆಗಳನ್ನು ನೀಡಿವೆ. ಹೆಚ್ಚು ಓದು, ಹೆಚ್ಚು ಪ್ರಗತಿ ಹಾಗೂ ಕರ್ನಾಟಕದ ಬೆಳವಣಿಗೆಗೆ ನಾವು ಎಲ್ಲರೂ ಸೇರಿ ದುಡಿಯಬೇಕು. ಈ ಹಬ್ಬವನ್ನು ಸರ್ವರು ಕೂಡಿಕೊಂಡು ಆಚರಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಗಂಧದ ಗುಡಿ ಕನ್ನಡ, ಅಂದದ ನುಡಿ ಕನ್ನಡ, ಎಂದೆಂದಿಗೂ ನಮ್ಮ ಉಸಿರು, ನಮ್ಮ ಕಿರೀಟ ಸಿರಿಗನ್ನಡ. ಗಂಧದ ಗುಡಿ ಕನ್ನಡ, ಅಂದದ ನುಡಿ ಕನ್ನಡ, ಎಂದೆಂದಿಗೂ ನಮ್ಮ ಉಸಿರು, ನಮ್ಮ ಕಿರೀಟ ಸಿರಿಗನ್ನಡ. ಭೇದ ಮರೆತು ಕೈ ಜೋಡಿಸಿ ನಾವೆಲ್ಲರೂ ಒಂದು, ಭೇದ ಮರೆತು ಕೈ ಜೋಡಿಸಿ ನಾವೆಲ್ಲರೂ ಒಂದು. ಇದೇ ನಮ್ಮ ಕನ್ನಡಾಂಬೆಯ ಸುಂದರ ಬಂಧುತ್ವದ ತೋಟದ ನಂದ. ಇದೇ ನಮ್ಮ ಕನ್ನಡಾಂಬೆಯ ಸುಂದರ ಬಂಧುತ್ವದ ತೋಟದ ನಂದ. ಎಲ್ಲರೂ ಸೇರಿ ಹೆಮ್ಮೆ ಪಟ್ಟು ಹೇಳೋಣ, ನಮ್ಮ ರಾಜ್ಯ ಕರ್ನಾಟಕ ನಮ್ಮ ಗರ್ವ, ನಮ್ಮ ರಾಜ್ಯ ಕರ್ನಾಟಕ ನಮ್ಮ ಗರ್ವ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ.